ನಮಸ್ಕಾರ, ಸುದ್ದಿ ಮಧ್ಯಾಹ್ನಕ್ಕೆ ಸ್ವಾಗತ. ನಾನು ಸ್ಮಿತಾ. ಮೊಬೈಲ್ ಇಲ್ಲವೆಂದರೆ ಜೀವನವೇ ಇಲ್ಲವೆಂಬ ಭಾವನೆ ನಮ್ಮಲ್ಲಿ ಬೇರೂರಿದೆ. ಹೀಗೆಂದು ತುಮಕೂರಿನ ವಿದ್ಯಾನಿಧಿ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿ ಸುಗ್ಗಿ ಕಾರ್ಯಕ್ರಮದಲ್ಲಿ ವಿದ್ಯಾವಾಹಿನಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಎನ್ ಬಿ ಪ್ರದೀಪ್ ಕುಮಾರ್ ತಿಳಿಸಿದರು. ತುಮಕೂರಿನ ವಿದ್ಯಾನಿಧಿ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿ ಸುಗ್ಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಪ್ರದೀಪ್ ಕುಮಾರ್ ಮಾತನಾಡಿದರು. ಹೊಸ ಹೊಸ ತಂತ್ರಜ್ಞಾನಕ್ಕೆ ಜನರು ಜೋತು ಬೀಳುತ್ತಿದ್ದು ಇದರಿಂದಾಗಿ ನಮ್ಮ ಸಂಸ್ಕೃತಿ ಪರಂಪರೆ ಗ್ರಾಮೀಣ ಸೊಗಡನ್ನು ಮರೆಯುತ್ತಿದ್ದೇವೆ. ಈಗ ಮೊಬೈಲ್ ಸಂಸ್ಕೃತಿಯೇ ಎಲ್ಲೆಡೆ ರಾರಾಜಿಸುತ್ತಿದೆ ಎಂದು ತಿಳಿಸಿದರು. ಸುಗ್ಗಿ ಕಾರ್ಯಕ್ರಮಕ್ಕೆ ತಾವು ಪ್ರವೇಶಿಸುತ್ತಿದ್ದಂತೆ ಅಡಿಕೆ ತೆಂಗು ನವಧಾನ್ಯಗಳ ಪ್ರದರ್ಶನದಿಂದಾಗಿ ಹಬ್ಬದ ವಾತಾವರಣವೇ ನಿರ್ಮಾಣವಾಗಿದೆ ಎಂದು ಪ್ರದೀಪ್ ಕುಮಾರ್ ಸಂತಸ ವ್ಯಕ್ತಪಡಿಸಿದರು. ಅದು ಸ್ಕೇರ್ ಕ್ರೋ ನಿಜವಾದ ಮನುಷ್ಯ ಅಲ್ಲ, ಹೆದರ್ಕೋಬೇಡ ನೀನು ಅಂತ ಇನ್ನೊಂದು ಕಾಗೆ ಹೇಳ್ತಂತೆ. ಹೆಂಗೆ ಗೊತ್ತಾಯ್ತು ನಿನಗೆ ಅದು ಸ್ಕೇರ್ ಕ್ರೋ ಅಂತ, ನಿಜವಾದ ಮನುಷ್ಯ ಅಲ್ಲ ಅಂತ ನಿಂಗೆ ಹೇಗೆ ಗೊತ್ತಾಯ್ತು ಅಂತಂದೆ. ಆಗ ಮೊದಲನೇ ಕಾಗೆ ಹೇಳ್ತಂತೆ, ಅದಕ್ಕೆ ಜೊತೆಗೆ ಮೊಬೈಲ್ ಫೋನ್ ಇಲ್ಲ ಅಂತ. ನಿಮ್ಮ ಸ್ಕೇರ್ ಕ್ರೋಗು ಮೊಬೈಲ್ ಫೋನ್ ಇಲ್ಲ, ಹಂಗೆ ಬರೀ ಟಿಕ್ಕಪ್ ಇಟ್ಬಿಟ್ಟಿದ್ರೆ ಯಾಕೆ ಮಾತಾಡಿದೆ ಅಂದರೆ, ಇವತ್ತು ಟೆಕ್ನಾಲಜಿ ನಮ್ಮನ್ನ ಅಷ್ಟು ದಟ್ಟವಾಗಿ ಆವರಿಸ್ಕೊಂಡ್ಬಿಟ್ಟಿದೆ. ಮೊಬೈಲ್ ಇಲ್ಲದಲೇ ಜೀವನ ಇಲ್ಲ. ಈ ಟೆಕ್ನಾಲಜಿ ಮಧ್ಯದಲ್ಲಿ ನಾವು ಹಳೆಯದನ್ನ ಮರಿಬಾರದು, ಹಳೆಯದನ್ನ ನೆನಪಿಸ್ಕೋಬೇಕು. ಬಹಳಷ್ಟು ಥಿಂಗ್ಸ್ಗಳು ನನಗೆ ನೆನಪಿಲ್ಲ, ಆಲ್ರೆಡಿ ನಮ್ಗಳಿಗೆ ಮರವಾಗಿದೆ. ಇವತ್ತು ದೀಪ ನಾವು ಹಚ್ಚೋದ್ರನ್ನು ಕೂಡ ನಿಮ್ಮ ಪ್ರಾಂಶುಪಾಲರು ಕ್ಯಾಂಡಲ್ ತೆಗೆದು ಬಿಟ್ಟಿದ್ದಾರೆ. ಇನ್ನೊಂದು ಪುಟಾಣಿ ದೀಪ, ಅದಕ್ಕೆ ಬೇರೆ ಆಯಿಲ್ ಬೇರೆ ಇದೆ. ಜಯಣ್ಣ ಸರ್ ಬೇರೆ ಹ್ಯಾಂಡ್ ಶೇಕ್ ಆಗುತ್ತೆ. ನಾನು ಅವ್ರು ಬೆಳೆಸ್ಕೊಂತಾರೆ, ನಾನು ನೋಡ್ತಾ ಇದ್ರೆ ನಾನೇ ಬೆಳೆಸ್ಕೊಂಡೆ ಆಯಿಲ್ನ. ಸೊ ಇವತ್ತು ಟೆಕ್ನಾಲಜಿ ಎಷ್ಟು ಮಟ್ಟಿಗೆ ಎನ್ಹ್ಯಾನ್ಸ್ ಆಗಿದೆ ಅಂದರೆ ಅದು ಬಿಟ್ಟು ಜೀವನ ಇಲ್ಲ, ಅದು ನಿಜ. ಬಟ್ ಅದರ ಜೊತೆಗೆ ನಮ್ಮ ಹಳೆಯದನ್ನು ಹಳೆತನವನ್ನು ನಾವು ನೆನಪಿಸ್ಕೋಬೇಕು. ವಿ ಶುಡ್ ಬಿ ಪ್ರೌಡ್ ಆಫ್ ನಮ್ಮ ಸಂಸ್ಕೃತಿ ಆಗಲಿ, ನಮ್ಮ ಕಲ್ಚರ್ ಆಗಲಿ, ನಮ್ಮ ತುಮಕೂರಿನ ಮಟ್ಟಿಗೆ ಅಡಿಕೆ ತೆಂಗು ಏನು ನವಧಾನ್ಯಗಳು ನಾವಿಲ್ಲಿ ರೈತರುಗಳು ಬೆಳೀತಾರೆ ಅದನ್ನೆಲ್ಲ ಇವತ್ತು ನಮ್ಮ ಕಾಲೇಜ್ ಕ್ಯಾಂಪಸ್ ಒಳಗಡೆ ತಗೊಂಡ್ಬಂದು ಇವತ್ತು ವಿದ್ಯಾರ್ಥಿಗಳೆಲ್ಲ ಸಂಭ್ರಮಿಸ್ತಾ ಇದ್ದೀರಾ. ವಿದ್ಯಾವಾಹಿನಿ ಶಿಕ್ಷಣ ಸಂಸ್ಥೆ ಸಂಸ್ಥಾಪಕ ಅಧ್ಯಕ್ಷ ಕೆಬಿ ಜಯಣ್ಣರವರು ಅಧ್ಯಕ್ಷತೆ ವಹಿಸಿದರು. ಕಾಲೇಜಿನ ಪ್ರಾಚಾರ್ಯ ಸಿದ್ದೇಶ್ವರ ಸ್ವಾಮೀಜಿ ಸೇರಿದಂತೆ ಉಪನ್ಯಾಸಕರು, ವಿದ್ಯಾರ್ಥಿಗಳು ಸಾಂಪ್ರದಾಯಿಕ ತೊಡುಗೆ ತೊಟ್ಟು ಎಲ್ಲರ ಗಮನ ಸೆಳೆದರು. ಸಾಧುವಂದಿತನೆ ಆದರದಿಂದಲಿ ಮೋದಲಿ ನಿನ್ನಯ ಪಾದವ ತೋರೋ, ಸಾಧುವಂದಿತನೆ ಆದರದಿಂದಲಿ ಸರ. ಇನ್ನು ಈ ಸಂದರ್ಭದಲ್ಲಿ ಕೆಬಿ ಜಯಣ್ಣ ಸೇರಿದಂತೆ ಗಣ್ಯರನ್ನ ಪೂರ್ಣ ಕುಂಭದೊಂದಿಗೆ ಸ್ವಾಗತಿಸಿದ್ದು ವಿಶೇಷವಾಗಿತ್ತು. ಇನ್ನು ವಿದ್ಯಾರ್ಥಿಗಳೇ ಸಿದ್ಧಗೊಳಿಸಿದ್ದ ಆಹಾರ ಮಳಿಗೆಗಳಿಗೆ ಹಾಗೂ ಜಟಕಾ ಗಾಡಿ, ನೇಗಿಲು ಸೇರಿದಂತೆ ವಿವಿಧ ಸಾಮಗ್ರಿಗಳು ಪ್ರದರ್ಶನಕ್ಕೆ ಇಡಲಾಗಿತ್ತು. ಮಾರುತಿ ಪ್ರಸಾದ್, ಅಮೋಕ್ ಟಿವಿ, ತುಮಕೂರು. ತುಮಕೂರು ಜಿಲ್ಲೆ ತಿಪಟೂರು ನಗರದ ಹೃದಯ ಭಾಗವಾದ ಕೆರೆಕೋಡಿ ಸರ್ಕಲ್ನಲ್ಲಿ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರ ಪುತ್ಥಳಿ ಸ್ಥಾಪಿಸಬೇಕೆಂದು ನಿವೃತ್ತ ಪೊಲೀಸ್ ಅಧಿಕಾರಿ ಹಾಗೂ ಬಸವ ಬಳಗದ ಮುಖಂಡ ಲೋಕೇಶ್ವರ್ ತಿಪಟೂರಿನಲ್ಲಿ ಒತ್ತಾಯಿಸಿದರು. ನಗರದ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಲೋಕೇಶ್ವರ್ ಅವರು, ಕಲ್ಪತರು ನಾಡು ತಿಪಟೂರು ಅತಿ ಹೆಚ್ಚು ಬಸವೇಶ್ವರರ ಅನುಯಾಯಿಗಳ ಹೊಂದಿರುವ ನಗರವಾಗಿದ್ದು ತಿಪಟೂರಿನ ಹೆಬ್ಬಾಗಿಲಿನಂತಿರುವ ಕೆರೆಕೋಡಿ ಸರ್ಕಲ್ನಲ್ಲಿ ಬಸವೇಶ್ವರವರ ಪುತ್ಥಳಿ ಸ್ಥಾಪಿಸಬೇಕು ಎನ್ನುವುದು ಬಸವಣ್ಣವರ ಅಭಿಮಾನಿಗಳು ಹಲವಾರು ವರ್ಷದ ಬೇಡಿಕೆಯಾಗಿದೆ. ಇದರಲ್ಲಿ ಯಾವುದೇ ಒಂದು ಧರ್ಮದ ಜನ ಯಾರು ಕೂತಿಲ್ಲ, ಎಲ್ಲ ಜಾತಿ ಧರ್ಮದ ಒಂದು ವರ್ಗ ನಮ್ಮ ಜೊತೆ ಈ ವಿಚಾರದಲ್ಲಿ ಕೂತಿದೆ. ಅದು ತಮ್ಮ ಗಮನಕ್ಕೆ ಮುಖ್ಯವಾಗಿ ಕೊಡೋದಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಯಾವುದೇ ಜಾತಿಯ ಪರವಾಗಿ ಇದನ್ನು ಯಾರು ಮಾಡ್ತಾ ಇದ್ದಾರೆ, ಬಸವೇಶ್ವರರವರ ಅನುಯಾಯಿಗಳಾಗಿ ಬಸವಣ್ಣನವರ ತತ್ವಗಳನ್ನು ಆಚರಿಸೋದಾಗಿ ಅವ್ರನ್ನ ಹಿಂಬಾಲಿಸೋದಾಗಿ. ಬಸವೇಶ್ವರರ ಕಂಚಿನ ಪುತ್ಥಳಿ ಸ್ಥಾಪನೆಗೆ ಕನಿಷ್ಠ 35 ಲಕ್ಷ ರೂಪಾಯಿಗಳ ಅನುದಾನದ ಅಗತ್ಯವಿದ್ದು ಸರ್ಕಾರ ಕೂಡಲೇ ಅನುದಾನ ಒದಗಿಸಿ ಪುತ್ಥಳಿ ಸ್ಥಾಪನೆ ಮಾಡಬೇಕು, ತುರ್ತಾಗಿ ಬಸವೇಶ್ವರರ ಅಭಿಮಾನಿಗಳ ಆಗ್ರಹವನ್ನ ಈಡೇರಿಸಬೇಕು ಎಂದು ಒತ್ತಾಯಿಸಿದರು.
ಶಾಸಕ ಭವನದ ಮುಂದೆ ವಾಲ್ಮೀಕಿ ಪ್ರತಿಮೆ ಸುವರ್ಣ ಸೌಧದ ಮುಂದೆ ಕಿತ್ತೂರು ರಾಣಿ ಚೆನ್ನಮ್ಮನನ್ನ ಸಂಗೊಳ್ಳಿ ರಾಯಣ್ಣನನ್ನ ಬಸವಣ್ಣನವರನ್ನ ಪ್ರತಿಮೆ ಸ್ಥಾಪನೆ ಮಾಡೋಕೆ ಅಡಿಪಾಯ ಹಾಕಿದ್ದಾರೆ ಹಾಗೆ ವಿಧಾನಸೌಧದ ಒಳಭಾಗದಲ್ಲಿ ವಿಧಾನಸೌಧದ ಹೊರಗೆ ಬಸವಣ್ಣನ ಪ್ರತಿಮೆ ಸರ್ಕಲ್ ಅಲ್ಲಿ ಇದೆ ಆದರೆ ವಿಧಾನಸೌಧದ ಒಳಗಿನ ಕಾಂಪೌಂಡ್ ಒಳಗಡೆ ಬಸವಣ್ಣನವರದು ಮತ್ತು ಕೆಂಪೇಗೌಡರದನ್ನ ಪ್ರತಿಮೆಯನ್ನು ಇಡಬೇಕು ಅನ್ನೋ ಒಂದು ವಿಚಾರವನ್ನು ಹೋದ ವಾರವಷ್ಟೇ ಅದು ಚರ್ಚೆ ಮಾಡಿದೆ ಅಂದ್ರೆ ಸರ್ಕಾರದ ಸುತ್ತೋಲೆಯಿಂದ ಸರ್ಕಾರವೇ ಈಗಾಗಲೇ ವಿಶೇಷ ಸಂದರ್ಭಗಳಲ್ಲಿ ಪಕ್ಕಕ್ಕಿಟ್ಟು ವಿಶೇಷ ಆದೇಶವನ್ನು ಮಾಡಿ ಅಲ್ಲೆಲ್ಲ ಪ್ರತಿಮೆಗಳನ್ನು ಸ್ಥಾಪನೆಗೆ ಅವಕಾಶ ಕೊಟ್ಟಿದೆ ಆ ಹಿನ್ನೆಲೆಯಲ್ಲಿ ನಾನು ರಾಜ್ಯ ಸರ್ಕಾರವನ್ನ ಈ ಮೂಲಕ ಒತ್ತಾಯಿಸ್ತಾ ಇದ್ದೀನಿ ನಮ್ಮೂರಿನಲ್ಲಿ ಇವತ್ತರೂ ಯಾವ ಪ್ರತಿಮೆ ಇಟ್ಟಿಲ್ಲ ಮತ್ತು ವಿಶೇಷವಾಗಿ ಬಸವಣ್ಣನವರದು ಈ ಭಾಗದ ಜನರ ಒಂದು ಆರಾಧ್ಯ ದೈವ ಅದಕ್ಕೆ ತಾವು ಅನುಮತಿಯನ್ನು ಕೊಡಲೇಬೇಕು ಅನ್ನೋ ಒಂದು ಒತ್ತಾಸೆಯಲ್ಲಿ ಈಗ ಮುನ್ಸಿಪಾಲಿಟಿ ಅವರಿಗೆ ಒತ್ತಾಯ ಮಾಡಿದ್ವಿ ಅವರು ಇಲ್ಲಿಂದ ಪ್ರಸ್ತಾವನೆಯನ್ನು ಕಳಿಸೋದಕ್ಕೆ ಒಪ್ಪಿಕೊಂಡಿದ್ದಾರೆ ಅದನ್ನು ಕಳಿಸ್ತಾರೆ ಅಲ್ಲಿ ಸಚಿವರು ಏನಿದ್ದಾರೆ ಅವರೂ ಇದರ ಬಗ್ಗೆ ಆಸಕ್ತಿ ತಗೊಂಡು ತಮ್ಮ ಪ್ರಭಾವವನ್ನು ಬೀರಿ ಸರ್ಕಾರದ ಹಂತದಲ್ಲಿ ಇದಕ್ಕೆ ಅನುಮತಿ ಕೊಡಿಸಿದ್ರೆ ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ನಗರಸಭಾ ಉಪಾಧ್ಯಕ್ಷ ಸೊಪ್ಪು ಗಣೇಶ್ ಸದಸ್ಯರಾದ ಭಾರತಿ ಮಂಜುನಾಥ್ ಯೋಗೇಶ್ ಮುಖಂಡರಾದ ಹಿಮೇಶ್ ಸುದರ್ಶನ್ ಸೇರಿದಂತೆ ಅನೇಕ ಮುಖಂಡರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು ಮಂಜುನಾಥ್ ಹಾಲ್ಕುರ್ಕಿ ಅಮೋಕ್ ಟಿವಿ ತಿಪಟೂರು ಇಂದಿನಿಂದ ಜನವರಿ 30ರವರೆಗೆ ವಿಜಯ ಸಂಕಲ್ಪ ಬಿಜೆಪಿ ಸದಸ್ಯತ್ವ ನೋಂದಣಿ ಅಭಿಯಾನವನ್ನು ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಹಮ್ಮಿಕೊಂಡಿದ್ದೇವೆ ಎಂದು ಬಿಜೆಪಿ ಗ್ರಾಮಾಂತರ ಮಂಡಳ ಅಧ್ಯಕ್ಷರಾದ ಕಂಬದಹಳ್ಳಿ ಸುರೇಂದ್ರಗೌಡ ಶಿಡ್ಲಘಟ್ಟದಲ್ಲಿ ತಿಳಿಸಿದರು ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು ನಗರದ ಪ್ರಧಾನ ಕಾರ್ಯದರ್ಶಿ ದೇವರಾಜ್ ಮನೆಯಲ್ಲಿ ಅಭಿಯಾನಕ್ಕೆ ಚಾಲನೆ ನೀಡಲಿದ್ದು ಜಿಲ್ಲೆಯಿಂದ ವೀಕ್ಷಕರು ಸಹ ಬರುತ್ತಿದ್ದಾರೆ 8 ವರ್ಷಗಳಿಂದ ಮೋದಿರವರ ಆಡಳಿತದಲ್ಲಿ ಆಗಿರುವ ಜನಪರ ಕೆಲಸಗಳು ಕುರಿತು ಮನೆ ಮನೆಗೆ ಕರಪತ್ರ ನೀಡುವುದು ಟೋಲ್ ನಂಬರ್ಗೆ ಮಿಸ್ಡ್ ಕಾಲ್ ಕೊಡುವುದು ಗೋಡೆ ಬರಹ ಸ್ಟಿಕರ್ ಅಂಟಿಸುವುದು ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪ್ರತಿ ಹಳ್ಳಿಯಲ್ಲೂ ಕೆಲಸ ಮಾಡುತ್ತೇವೆ ಸುಮಾರು 242 ಬೂತ್ಗಳಲ್ಲಿ ನಮ್ಮ ಅಭಿಯಾನ ಯಶಸ್ವಿಯಾಗಿ ನಡೆಯುತ್ತದೆ ಭಾರತೀಯ ಜನತಾ ಪಾರ್ಟಿ ಎಲ್ಲ ಪಕ್ಷಗಳಿಗಿಂತ ವಿಭಿನ್ನವಾಗಿ ಕೆಲಸ ಮಾಡುತ್ತದೆ ಬಿಜೆಪಿಯನ್ನ ಅಧಿಕಾರಕ್ಕೆ ತರುವ ಕೆಲಸ ಮಾಡುತ್ತೇವೆ ಎಂದರು ಈ ಅಭಿಯಾನವನ್ನು ನಾವು ಸುಮಾರು ನಗರ ಸೇರಿದಂತೆ 242 ಬೂತ್ ಅಲ್ಲಿ ಸುಮಾರು 200 ಚಿಲ್ಲರೆ ಬೂತ್ ನಾವು ಬೂತ್ ಒಂದು ಅಭಿಯಾನವನ್ನು ಹಮ್ಮಿಕೊಂಡು ಒಂದು 10 ರಿಂದ 36 ಜನವರೆಗೂ ನಾವು ಇವತ್ತು ಆ ಅಭಿಯಾನವನ್ನು ಯಶಸ್ವಿ ಮಾಡಿದ್ದೀವಿ ನಿನ್ನೆ ನಮ್ಮ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳು ಆ ಒಂದು ಸಭೆ ತಗೊಂಡು ನಿನ್ನೆ ಚಿಕ್ಕಬಳ್ಳಾಪುರದಲ್ಲಿ ಇಡೀ ಜಿಲ್ಲಾ ಸಭೆಯಲ್ಲಿ ನಾವೆಲ್ಲ ವರದಿ ಕೊಟ್ಟಾಗ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ತುಂಬ ಖುಷಿಪಟ್ಟರು ಅದರಂತೆ ಈಗ ನಾವು ಈಗ ಒಂದು 21ರಿಂದ ನಾಳೆ 21ರಿಂದ ಮತ್ತೆ 30ರ ತನಕ 10 ದಿವಸಗಳ ಕಾಲ ಒಂದು ಬೂತ್ ಸಂಕಲ್ಪ ಅಭಿಯಾನ ಅಂತ ಹೇಳಿಬಿಟ್ಟು ವಿಜಯ ಸಂಕಲ್ಪ ಅಭಿಯಾನ ಅಂತ ಹೇಳಿಬಿಟ್ಟು ನಾವು ಹಮ್ಮಿಕೊಂಡಿದ್ದೀವಿ ಆ ವಿಜಯ ಸಂಕಲ್ಪ ಅಭಿಯಾನ ಏನಂದ್ರೆ ನಾಳೆ ಬೆಳಗ್ಗೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಯವರು ಮತ್ತೆ ಜೆ ಪಿ ನಡ್ಡಾ ಅವರು ರಾಷ್ಟ್ರೀಯ ಅಧ್ಯಕ್ಷರಂತಹ ಜೆ ಪಿ ನಡ್ಡಾ ಅವರು ನಾಳೆ ಪೂಜೆ ಮಾಡಿ 11 ಗಂಟೆಗೆ ಒಂದು ಬಟನ್ ಒತ್ತಾರೆ ರಾಷ್ಟ್ರದಲ್ಲಿ ಆ ರಾಷ್ಟ್ರದಲ್ಲಿ ಬಟನ್ ಒತ್ತಿದಾಗ ಒಂದು ನಂಬರ್ ಕೊಟ್ಟಿದ್ದಾರೆ ನಮಗೆ 800009000 ಅಂತ ಆ ನಂಬರ್ ಒತ್ತಿದಾಗ ಇಡೀ ರಾಷ್ಟ್ರದಲ್ಲೇ ಕೋಟ್ಯಾಂತರ ಜನಗಳನ್ನ ನಾವು ಒಂದು ಮೆಂಬರ್ಶಿಪ್ ಮಾಡಬೇಕಂತ ಪ್ರತಿ ಚುನಾವಣೆ ಬಂದಾಗಲೂ ನಾವು ಇದನ್ನು ಮಾಡ್ಕೊಂಡು ಬಂದಿದ್ದೀವಿ ಇನ್ನು ಮಾಜಿ ಶಾಸಕ ಎಂ ರಾಜಣ್ಣ ಮಾತನಾಡಿ ಸರ್ಕಾರದ ಯೋಜನೆಗಳು ಸೌಲಭ್ಯಗಳು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಿಗುವಂತೆ ದೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿರವರ ಆಡಳಿತದಲ್ಲಿ ಕೆಲಸ ಮಾಡುತ್ತಿದ್ದಾರೆ ಸರ್ಕಾರದ ಸಾಧನೆಗಳು ಕರಪತ್ರಗಳ ಹಂಚುವ ಮೂಲಕ ಪ್ರತಿಯೊಂದು ಮನೆ ಮನೆಗೂ ಕಾರ್ಯಕರ್ತರಿಗೂ ತಲುಪಿಸುವ ಕೆಲಸ ಮಾಡುತ್ತಿದೆ ಬೂತ್ ಮಟ್ಟದಿಂದ ಪಕ್ಷವನ್ನು ಸದೃಢವಾಗಿ ಕಟ್ಟಬೇಕು ಟೋಲ್ ನಂಬರ್ಗೆ ಮಿಸ್ ಕಾಲ್ ನೀಡಿದರೆ ಸದಸ್ಯತ್ವ ಆಗುತ್ತದೆ ಎಂದು ತಿಳಿಸಿದರು ರಾಷ್ಟ್ರ ಮತ್ತು ರಾಜ್ಯದ ಪಕ್ಷಗಳ ಅಧ್ಯಕ್ಷರ ಆದೇಶದಂತೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷದ ಸಂಘಟನೆ ಬೂತ್ ಅಭಿಯಾನ ಈಗ ವಿಜಯ ಸಂಕಲ್ಪ ಯಾತ್ರೆಯನ್ನು ನಾಳೆ 21ರಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ ನಮ್ಮೆಲ್ಲರ
ಗುರಿ ಇಷ್ಟೇ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷನಿಂದ ಹಿಡಿದು ಒಂದು ಬೂತ್ ಅಧ್ಯಕ್ಷರವರೆಗೆ ಪಕ್ಷವನ್ನ ಸದೃಢವಾಗಿ ಕಟ್ಟಬೇಕು ಪಕ್ಷದ ಏನು ಅಭಿವೃದ್ಧಿ ದೇವತೆ 8 ವರ್ಷಗಳಿಂದ ನರೇಂದ್ರ ಮೋದಿ ಅವರು ಈ ದೇಶಕ್ಕೆ ಕೊಟ್ಟಂತ ಅಪಾರವಾದ ಕೊಡುಗೆಗಳು ಕಟ್ಟಕಡೆ ವ್ಯಕ್ತಿಗೂ ಸಿಗುವಂತ ಯೋಜನೆಗಳು ಇವೆಲ್ಲವನ್ನೂ ಕೂಡ ಕರಪತ್ರದ ಮುಖೇನ ಪ್ರತಿಯೊಂದು ಮನೆಮನೆಗೂ ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ಕೊಡಬೇಕು ಅನ್ನೋದೇ ನಮ್ಮ ಈ ವಿಜಯ ಸಂಕಲ್ಪ ಅಭಿಯಾನದ ಉದ್ದೇಶ ಅದನ್ನು ನಾಳೆ ನಾವು ಪ್ರಾರಂಭ ಮಾಡ್ತಾ ಇದೀವಿ ಅದ ಜೊತೆಗೆ ವಿಶೇಷವಾಗಿ ಸದಸ್ಯತ್ವ ಅಭಿಯಾನ ಏನು ಹಿಂದೆ ಸದಸ್ಯತ್ವ ಮಾಡಬೇಕಾದ್ರೆ ನಾವು ರಸ್ತೆಯಲ್ಲಿ ನಿಂತು ಅಲ್ಲಿ ಒಂದಷ್ಟು ಜನಕ್ಕೆ ಪ್ರಚಾರ ಮಾಡಿ ಮಾಡಿ ಮಾಡಬೇಕು ಇವತ್ತು ಅದೇನಿಲ್ಲ ಇಡೀ ಏಕಕಾಲಕ್ಕೆ ಇಡೀ ರಾಷ್ಟ್ರದಂತ ಏನು ನಮ್ಮ ಭಾರತೀಯ ಜನತಾ ಪಕ್ಷದ ಇವತ್ತಿನ ಒಂದು ನಂಬರ್ ಕೊಟ್ಟಿದ್ದಾರೆ 800009009 ಅದೆಲ್ಲರಿಗೂ ಆಗಲೇ ನಮ್ಮ ಪಕ್ಷದ ಎಲ್ಲ ಮುಖಂಡರು ಕೂಡ ಮನವರಿಕೆ ಮಾಡಿದ್ದಾರೆ ಇನ್ನು ಇದೇ ಸಂದರ್ಭದಲ್ಲಿ ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ರಾಘವೇಂದ್ರ ಮುಖಂಡರಾದ ತಾತಹಳ್ಳಿ ಕನಕಪ್ರಸಾದ್ ದೇವರಾಜ್ ಧನಂಜಯ್ ಮತ್ತಿತರರು ಉಪಸ್ಥಿತರಿದ್ದರು ಕೋಟಹಳ್ಳಿ ಅನಿಲ್ ಕುಮಾರ್ ಅಮೋಕ್ ಟಿವಿ ಶಿಡ್ಲಘಟ್ಟ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರಕ್ಕೆ ಈ ಬಾರಿ ಸುಧಾಕರನ್ನ ಮಣಿಸಲು ಕಾಂಗ್ರೆಸ್ ಶತ ಪ್ರಯತ್ನ ಮಾಡುತ್ತಿದೆ ಆತನನ್ನ ಸೋಲಿಸಲು ಕೊತ್ತೂರು ಮಂಜುನಾಥ್ ಸೂಕ್ತವಾದ ವ್ಯಕ್ತಿ ಎಂದು ಪಕ್ಷದ ಹಲವು ಹಂತದ ಘಟಕಗಳು ಒತ್ತಾಯ ಮಾಡುತ್ತಿವೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇದುವರೆಗೂ ಗೆದ್ದಿರುವ ಬಹುತೇಕ ಅಭ್ಯರ್ಥಿಗಳು ಕಾಂಗ್ರೆಸ್ ಪಕ್ಷದವರೇ ಡಾಕ್ಟರ್ ಕೆ ಸುಧಾಕರ್ ಕಾಂಗ್ರೆಸ್ ಪಕ್ಷದಿಂದ ಬಿಜೆಪಿಗೆ ಪಾಲಾಯನ ಮಾಡಿದ ಮೇಲೆ ಬಿಜೆಪಿ ಗೆಲುವು ಸಾಧಿಸಿದೆ ಮೂರು ಬಾರಿ ಜಯ ಸಾಧಿಸಿ ರಾಜ್ಯದಲ್ಲಿ ಪ್ರಭಾವಿ ರಾಜಕಾರಣಿ ಎನಿಸಿಕೊಂಡಿರುವ ಡಾಕ್ಟರ್ ಕೆ ಸುಧಾಕರ್ ಮಣಿಸಲು ಕಾಂಗ್ರೆಸ್ ಜೆಡಿಎಸ್ ಪಕ್ಷಗಳು ಬಲೆ ಬೀಸುತ್ತಿವೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಯಾರು ಎನ್ನುವುದೇ ಗೊಂದಲಗೂಡಾಗಿದೆ ಕಾಂಗ್ರೆಸ್ ಪಕ್ಷದ ಕಾರ್ಮಿಕ ಘಟಕದ ಜಿಲ್ಲಾಧ್ಯಕ್ಷ ದಿನ್ನೆ ಹೊಸಹಳ್ಳಿ ಪೆದ್ದಣ್ಣ ಕೊತ್ತೂರು ಮಂಜುನಾಥರನ್ನ ಚಿಕ್ಕಬಳ್ಳಾಪುರದ ಕ್ಯಾಂಡಿಡೇಟ್ ಮಾಡಿದರೆ ಸುಧಾಕರನ್ನ ಸೋಲಿಸಲು ಸಾಧ್ಯ ಈ ಕ್ಷೇತ್ರದಲ್ಲಿ ಪರಿಶಿಷ್ಟ ಜಾತಿ ಮತ್ತು ವರ್ಗದ ಜನರೇ 60% ಇದ್ದಾರೆ ಅವರಿಗೆ ಸುಧಾಕರ್ ಯಾವುದೇ ಕೆಲಸಗಳನ್ನ ಮಾಡಿಕೊಟ್ಟಿಲ್ಲ ಹಾಗಾಗಿ ಕೊತ್ತೂರು ಮಂಜುನಾಥ್ ಸೂಕ್ತ ಅಭ್ಯರ್ಥಿ ಎಂದು ವಾದಿಸುತ್ತಿದ್ದಾರೆ ಸರ್ ನಮ್ಮ ಚಿಕ್ಕಬಳ್ಳಾಪುರದ ವಿಧಾನಸಭೆಯಲ್ಲಿ ಈ ಬಾರಿ ಪ್ರಬಲವಾದ ವ್ಯಕ್ತಿ ಅಂತಂದ್ರೆ ಕೊತ್ತೂರು ಮಂಜು ಅವರು ಸೋ ಹಾಗಾಗಿ ಚಿಕ್ಕಬಳ್ಳಾಪುರದ ಶಾಸಕರು ನಮ್ಮ ಎಸ್ ಸಿ ಎಸ್ ಟಿಗಳನ್ನ ಏನು ಒಂದು ಹೀನಾಯವಾಗಿ ನೋಡ್ತಾ ಇದ್ದಾರೆ ಅವ್ರನ್ನ ಎದುರಿಸಿ ಒಂದು ರಾಜಕಾರಣ ಮಾಡಬೇಕಾದ್ರೆ ನಾವು ಕೊತ್ತೂರು ಮಂಜು ಅವರ ಸಮರ್ಥ ವ್ಯಕ್ತಿ ಅಂತ ನಾವು ಅಂದ್ಕೊಂತೀವಿ ಹಂಗಂತೇಳಿ ಚಿಕ್ಕಬಳ್ಳಾಪುರ ಯಾರು ಕಂಡಮ್ ಅಂತ ನಾವು ಏನು ಮಾಡ್ತಾ ಇಲ್ಲ ಎಲ್ಲ ಪ್ರಬಲ ವ್ಯಕ್ತಿಗೆ ಸೊ ಈಗ ಸಿಚುವೇಶನ್ಗೆ ತಕ್ಕಾಗಿ ಫೈಟ್ ಮಾಡಬೇಕಾದ್ರೆ ಕೊತ್ತೂರು ಮಂಜು ಅವರೇ ಸೂಕ್ತ ಅಂತ ನಮ್ಮ ತಮ್ಮ ಹೆಸರು ಸರ್ ಹಾಗಾಗಿ ನನ್ನ ಹೆಸರು ಪೆದ್ದಣ್ಣ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಜಿಲ್ಲಾ ಕಾರ್ಮಿಕ ಜಿಲ್ಲಾ ಅಧ್ಯಕ್ಷರು ಚಿಕ್ಕಬಳ್ಳಾಪುರ ಹೌದು ಇನ್ನು ಪಕ್ಷದ ಯುವ ಘಟಕದ ಮುಖಂಡ ಅಚ್ಚು ಕುಬೇರ ಸಹ ಕೊತ್ತೂರು ಮಂಜುನಾಥ್ ಕ್ಷೇತ್ರಕ್ಕೆ ಸೂಕ್ತ ಅಭ್ಯರ್ಥಿ ಸುಧಾಕರ್ ವಿರುದ್ಧ ಸಮರ್ಥ ವ್ಯಕ್ತಿ ಎಂದು ಕೊತ್ತೂರು ಪರವೇ ಬ್ಯಾಟಿಂಗ್ ಮಾಡಿದ್ದು ಮೊದಲ ಆದ್ಯತೆ ಕೊತ್ತೂರು ಮಂಜುನಾಥ್ಗೆ ನೀಡಿದ್ದು ಅವರು ಬಂದಿದ್ದ ಪಕ್ಷದಲ್ಲಿ ಯಲುವಹಳ್ಳಿ ರಮೇಶ್ ಅಥವಾ ಗಂಗೆರೆ ಕಾಲುವೆ ನಾರಾಯಣಸ್ವಾಮಿರನ್ನ ಅಭ್ಯರ್ಥಿ ಮಾಡುವಂತೆಯೂ ಕೂಡ ಒತ್ತಾಯಿಸಿದ್ದಾರೆ ನೋಡಿ ಸರ್ ಇಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರ ಎಲ್ಲರೂ ಮತಬಾಂಧವರು ಏನಿದ್ದಾರೆ ಎಲ್ಲರೂ ನಿರೀಕ್ಷೆಯಿಂದ ಕಾಯ್ತಾ ಇದ್ದಾರೆ ಕಾಂಗ್ರೆಸ್ನ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋ ಕುತೂಹಲದಲ್ಲಿ ಇಡೀ ಚಿಕ್ಕಬಳ್ಳಾಪುರ ಜನತೆ ಇದೆ ಇವತ್ತಿನ ದಿನ 5 ಜನ ಅಪ್ಲಿಕೇಶನ್ ಕೆಪಿಸಿಸಿ ಅಲ್ಲಿ ಸಲ್ಲಿಸಿದ್ದಾರೆ ಅದೇ ರೀತಿ ಅವತ್ತಿಂದ ಕೂಡ ಚಿಕ್ಕಬಳ್ಳಾಪುರಕ್ಕೆ ಖಂಡಾಖಂಡಿತವಾಗಿ ರಕ್ಷಾರಾಮಯ್ಯನವರೇ ನಿಲ್ತಾರೆ ಅಂತೇಳಿ ಒಂದು ಖಚಿತವಾಗಿತ್ತು ಒಂದು ಆ ರೀತಿ ಒಂದು ಸುದ್ದಿ ಕೂಡ ಹರಡಿತ್ತು ಈಗ ಅಷ್ಟೇ ಪ್ರಬಲವಾಗಿ ಕೊತ್ತೂರು ಮಂಜಣ್ಣ ಅವರ ಹೆಸರು ಕೂಡ ಬರ್ತಾ ಇದೆ ಅವರು ಕಂಟೆಸ್ಟ್ ಮಾಡ್ತಾರೆ ಚಿಕ್ಕಬಳ್ಳಾಪುರದಿಂದ ಅಂತ ಇಷ್ಟು ದಿನ ಏನಾಗಿತ್ತು ಅಂದರೆ ಕೊತ್ತೂರು ಮಂಜಣ್ಣ ಅವರದು ಒಂದು ಕೇಸ್ ಇತ್ತು ಸುಪ್ರೀಂ ಕೋರ್ಟಲ್ಲಿ ಅದು ಇತ್ಯರ್ಥ ಆಗಿದ ತಕ್ಷಣ ಅವರು ಅದರ ಡಿಸಿಷನ್ ಹೊರಬಿದ್ದಿದ ತಕ್ಷಣ ಅವರು ಮುಂದಿನ ನಿರ್ಧಾರಗಳನ್ನ ಕೈಗೊಳ್ತಾರೆ ಅಂತ ಇತ್ತು ಸುದ್ದಿ ಈಗ ನಿನ್ನೆ ಸುಪ್ರೀಂ ಕೋರ್ಟಲ್ಲಿ ಅದು ಒಂದು ಡಿಕ್ಲರೇಷನ್ ಬಂದಿದೆ ಸೊ ಚಿಕ್ಕಬಳ್ಳಾಪುರದಲ್ಲಿ ಒಂದೇ ಹೇಳಕ್ಕೆ ಬಯಸ್ತೀವಿ ಸರ್ ಇವತ್ತಿನ ದಿನ ಚಿಕ್ಕಬಳ್ಳಾಪುರದಲ್ಲಿ ಪ್ರಬಲವಾದ ವ್ಯಕ್ತಿ ಬೇಕು ಅಭ್ಯರ್ಥಿ ಬೇಕು ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಯಾವ ರೀತಿ ಇದ್ದಾರೆ ಅಂದರೆ ಇವತ್ತು ಒಂದು ಪ್ರಬಲ ವ್ಯಕ್ತಿ ಬಂದರೆ ಖಂಡಿತವಾಗ್ಲೂ ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಜಯಬೇರಿ ಬಾರಿಸುತ್ತೆ ಈಗಾಗಲೇ ಕೊತ್ತೂರು ಮಂಜಣ್ಣ ಅವರು ಹೇಳಿದ್ದಾರೆ 2023ಕ್ಕೆ ಯಾವುದೋ ಒಂದು ಕ್ಷೇತ್ರದಲ್ಲಿ ನಾನು ಖಂಡಿತವಾಗ್ಲೂ ಎಂ ಎಲ್ ಎ ಆಗೇ ಆಗ್ತೀನಿ ಅಂತ
ಒಳಗಡೆ ಏನೆಲ್ಲ ಊಹಾಪೋಹಗಳು ಚರ್ಚೆಗಳು ನಡೆಯುತ್ತಿದ್ದರು. ಅಂತಿಮವಾಗಿ ಪಕ್ಷದ ಹೈಕಮಾಂಡ್ ಯಾರನ್ನ ಫೈನಲ್ ಮಾಡ್ತಾರೆ ಅವರೇ ಅಭ್ಯರ್ಥಿಯಾಗುವುದು ಖಚಿತ. ಆದ್ರೆ ಯಾರನ್ನ ಅಭ್ಯರ್ಥಿ ಮಾಡ್ತಾರೋ ಮಾಡ್ಲಿ, ಆ ವ್ಯಕ್ತಿ ಯಾರು ಅನ್ನೋದು ಬೇಗ ಗೊತ್ತಾದ್ರೆ ಮಾತ್ರ ಮತದಾರರಲ್ಲಿ ಕಾರ್ಯಕರ್ತರಲ್ಲಿ ಗೊಂದಲ ನಿವಾರಣೆಗೆ ಅನುಕೂಲವಾಗುತ್ತೆ ಅನ್ನೋದನ್ನ ಮಾತ್ರ ಹೇಳಬಹುದು ಅಷ್ಟೇ. ಎನ್ ಸತೀಶ್, ಅಮೋಕ್ ಟಿವಿ, ಚಿಕ್ಕಬಳ್ಳಾಪುರ. ಚಿಂತಾಮಣಿ ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಹೇಳಿಕೆಯಿಂದ ನನಗೆ ಬಹಳ ನೋವುಂಟಾಗಿದೆ. ಚಿಂತಾಮಣಿ ನಗರದ 17ನೇ ವಾರ್ಡ್ ನಗರಸಭಾ ಸದಸ್ಯ ರುಬಿನಾ ಸುಲ್ತಾನ್ ಬೇಸರ ವ್ಯಕ್ತಪಡಿಸಿದ್ದಾರೆ. ತಮ್ಮ ನಿವಾಸದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಾಜಿ ಶಾಸಕರೇ ದಲಿತರು ಅಲ್ಪಸಂಖ್ಯಾತರು ಎಂದು ಜಾತಿಗಳನ್ನು ಹುಟ್ಟಿಸುತ್ತಿದ್ದೀರಿ. ಮಾಜಿ ಶಾಸಕರು ಮಾಧ್ಯಮಗಳೊಂದಿಗೆ ಮಾತನಾಡುವ ಸಂದರ್ಭದಲ್ಲಿ ಯಾರು ನಗರಸಭಾ ಸದಸ್ಯ ಎಂದು ಹೇಳಿರುವುದು ಅವರಿಗೆ ಶೋಭೆ ತರುವುದಿಲ್ಲ ಎಂದು ಹೇಳಿದರು. ಇನ್ನು ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಸಭೆಯಿಂದ ಹೊರ ನಡೆಯಿರಿ ಎಂದು ನಗರಸಭೆ ಅಧ್ಯಕ್ಷೆ ಹೇಳಿರುವುದು ಎಷ್ಟರ ಮಟ್ಟಿಗೆ ಸರಿ? ನಮ್ಮ ಪಕ್ಷ ನಗರಸಭಾ ಸದಸ್ಯರೇ ನಮ್ಮ ಮೇಲೆ ಸಭೆಯಲ್ಲಿ ರೌಡಿಸಂ ಮಾಡುವುದಕ್ಕೆ ಬರುತ್ತಾರೆ, ಇದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು. ಯಾರೋ ಮಹಿಳೆ ಅಂತ ಹೇಳ್ತಿರಲ್ಲ, ನಾವು ನಿಮ್ಗೆ ನಿಮ್ಮ ಪಾರ್ಟಿಗೋಸ್ಕರ ಎಷ್ಟು ಕಷ್ಟಪಟ್ಟಿದೀವಿ ಸರ್. ನಾವು ಅಧ್ಯಕ್ಷರು ಆಗೋಕ್ಕೋಸ್ಕರ ನಾವೇನು ನಿಮ್ಗೆ ಓಟ್ ಹಾಕ್ಲಿಲ್ವಾ? ನೀವು ಹೇಳ್ದಂಗೆ ನಾವು ಓಟ್ ನೀವು ಯಾರಿಗೆ ಅಧ್ಯಕ್ಷತೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಇದು ಮಾಡಿದ್ರು, ಅವ್ರಿಗೆ ನಾವು ಓಟ್ ಹಾಕಿದ್ವಿ. ಆವಾಗ ದಲಿತ ಮಹಿಳೆ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಯಾವುದೇ ಭೇದ ಭಾವ ಇರಲಿಲ್ಲ. ಈಗ ನಮ್ಮ ಮಾಜಿ ಶಾಸಕರಾದಂತಹ ಸುಧಾಕರ್ ಸರ್ ಅವರು ಒಂದು ದಲಿತ ಮಹಿಳೆ, ಒಂದು ಮಹಿಳೆ ಯಾರೋ ಮಹಿಳೆ ಸದಸ್ಯೆ ಅವ್ರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಆ ಥರ ಎಲ್ಲ ಹೇಳ್ತಾ ಇದ್ದಾರೆ. ಇದೆಲ್ಲ ನಿಮಗೆ ನೀವು ಹೇಳತಕ್ಕಂಥ ಮಾತಲ್ಲ ಸರ್. ನಮ್ಮ ನಮ್ಮಲ್ಲೇ ಜಾತಿ ಭೇದ ಭಾವ ಅಂತ ಹುಟ್ಟಿಸ್ಬಿಡ್ತಾ ಇದ್ದೀರಾ ಇವಾಗಲೇ ಇಷ್ಟು? ಮುಂದಿನ ಕಾಲದಲ್ಲಿ ಏನು ಅಂತ ಹೇಳ್ಬಿಟ್ಟು ನನಗೆ ಅರ್ಥ ಆಗ್ತಾ ಇಲ್ಲ. ನಾವು ನಿಮ್ಮ ಪಾರ್ಟಿಯಲ್ಲಿ ಮಾಡಿರ್ತಕ್ಕಂತಹ ಕಷ್ಟಗಳು, ಪಟ್ಟಂತಹ ಕಷ್ಟಗಳು ಎಷ್ಟೋ ಇದೆ ಹೇಳ್ಬೇಕಾದ್ರೆ. ಆದರೆ ನನಗೆ ಇವತ್ತು ನೋವಿನ ವಿಷಯ ಅಂತ ಏನಪ್ಪ ಅಂತ ಹೇಳಿದ್ರೆ, ಯಾರೋ ಮಹಿಳೆ ಅಂತ ಮಾತಾಡ್ಬಿಟ್ರಲ್ಲ, ನಿಮ್ಮ ಪಕ್ಷದಲ್ಲೇ ಇದ್ದು ನಾವು ನೀವು ಯಾರೋ ಮಹಿಳೆ ಅಂತ ಮಾತಾಡ್ತೀರ ಅಂದರೆ ಎಷ್ಟು ದುಃಖ. ನನಗೆ ಹೇಳ್ಬೇಕಂದ್ರೆ ನನಗೆ ದುಃಖ ಸಹಿಸಕ್ಕೆ ಆಗ್ತಾ ಇಲ್ಲ ಸರ್. ನನ್ನ ಬಗ್ಗೆ ಅಲ್ಲಿ ಏನು ನಡೀತು, ಯಾಕೆ ಆಚೆ ಹೋಗಿ ಅಂತ ಹೇಳ್ಬಿಟ್ಟು ಅಷ್ಟು ದೊಡ್ಡ ಮಾತು ಅವರು ನನಗೆ ಹೇಳಿದ್ರು ಒಂದು ಮಹಿಳಾ ಸದಸ್ಯಕ್ಕೆ, ಅದು ನಿಮಗೆ ಕಾಣಿಸ್ಲಿಲ್ಲ ಸರ್. ಇವಾಗ ಏನೋ ನಾವು ಹೇಳಿದ್ರೆ ಏನೇನೋ ಹೇಳ್ತೀರಾ ನೀವು, ಅದ್ರ ಬಗ್ಗೆ ಎಲ್ಲ ಮುಂದೆ ಇದೆ ಹೇಳೋಣ, ನಾವು ಹೇಳ್ತೀವಿ ನೀವೇ. ಶಾಸಕ ರಮೇಶ್ ಜಾರಕಿಹೊಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಸುಳೆಬಾವಿ ಕಾರ್ಯಕ್ರಮದಲ್ಲಿ ಹುಳಕ್ಕೆ ಹೋಲಿಸಿ ಟೀಕಿಸಿದ್ದಾರೆ. ಅವರು ಮಾಡಿದ್ದಕ್ಕಿಂತ 10 ಕೋಟಿ ರೂಪಾಯಿ ಹೆಚ್ಚು ಖರ್ಚು ಮಾಡುತ್ತೇವೆ ಎಂದು ಬಹಿರಂಗ ಸಭೆಯಲ್ಲಿ ರಮೇಶ್ ಜಾರಕಿಹೊಳಿ ಘೋಷಣೆ ಮಾಡಿದರು. ಅದಕ್ಕೆ ಮುಂದಿನ ದಿನದಲ್ಲಿ ಮತ್ತೆ ಇನ್ನೊಂದು ನಮ್ಮ ಬಹುಶಃ ಜನರಲ್ಲಿ ಇರ್ಬೋದು, ಪತ್ರಿಕಾ ಮಿತ್ರದಲ್ಲಿ ಸ್ವಲ್ಪ ಕನ್ಫ್ಯೂಸ್ ಇದೆ. ಸಾವುಕಾರ ಬಿಜೆಪಿ ಸಭೆಯಲ್ಲಿ ಬಿಜೆಪಿ ಕಾರ್ಯಕ್ರಮ ಮಾಡಿರ್ತಾರೆ, ಯಾಕೆ ಮಾಡಿದ್ರಪ್ಪ ಅಂದ್ರೆ ಈ ಕಾರ್ಯಕ್ರಮದಲ್ಲಿ 70% ಬೇರೆ ಪಾರ್ಟಿಯಿಂದ ಬಂದು ಬರ್ತಾರೆ. ಉದಾಹರಣೆ ಜಿಲ್ಲೆಯಲ್ಲಿ ನಮ್ಮ ಗ್ರಾಮೀಣ ಭಾಗದಲ್ಲಿ 8 ZP ಮೆಂಬರ್ ಅದಾವ, 8ರಲ್ಲಿ 3 ಸಮಿತಿ ಅದಾವ, 4 ಕಾಂಗ್ರೆಸ್ ಅದಾವ, 1 ಬಿಜೆಪಿ. ಇಲ್ಲಿ 4 ಮಂದಿ ಮೇಲ್ಕೋತಾರ, ಇನ್ನು 3 ಇಲ್ಲೇ ಬಂದ ಎಲ್ಲೇ ಅದಾವ, ನಾವು 5 ಮಂದಿ ಇಲ್ಲೇ ಅದಾರ. ಅದಕ್ಕೆ ಕಾಂಗ್ರೆಸ್ 4 ಮಂದಿ ಜೆಡ್ಪಿ ಅದಾರ, ಬಿಜೆಪಿ ಅದಾರ. ಸಮಿತಿ ಬಾ ನಾವು ಕರೆದಿಲ್ಲಪ್ಪ, ಯಾಕಂದ್ರೆ ಸಮಿತಿ ಅವರಿಗೆ ನಾವು ಕರೆದಿಲ್ಲ. ನಾವು ಮುಂದಿನ ದಿನದಲ್ಲಿ ಬಿಜೆಪಿ MLA ಮಾಡೋದು ವರಿಷ್ಠರೇ, ಯಾರಿಗೆ ಟಿಕೆಟ್ ಕೊಡ್ತಾರಲ್ಲ ಅವ್ರ ಪರವಾಗಿ ಕೆಲಸ ಮಾಡೋದು, ಬಿಜೆಪಿ ಜೆಂಡಾನ ಹಸ್ತು ಅನ್ನೋದು ಈ ಸಂದರ್ಭದಲ್ಲಿ ಎಲ್ಲ ಹೇಳಕ್ಕೆ ಇಚ್ಛಪಡ್ತೇನೆ. ಈ ಭಾಗದಲ್ಲಿ ಬಹಳಷ್ಟು ನಾವು ಮಾಡೋ ಆಶಯ ಕೆಲಸ ಮಾಡಬೇಕಂತ ವಿಷಯ ಆಶೆಯಲ್ಲೇ ನಾವು ಕಳೆದ ಬಾರಿ ಕಾಂಗ್ರೆಸ್ ಮಾಡಿದ್ವಿ, ಇದೇ ಮೊದಲು ಕಾಂಗ್ರೆಸ್ ಮಾಡಿದ್ವಿ, ಬಹುಶಃ ಇದ್ರ 70% ಕಾಂಗ್ರೆಸ್ ಮಾಡಿದಾರೆ ಅದರ ಇಲ್ಲೆಲ್ಲ. ಅದಕ್ಕೆ ಅವರೆಲ್ಲ ಏನು ಎದಕ್ಕೆ ಮಾಡಿದ್ವಿ ಬಣ್ಣವ, ಒಂದು ಒಳ್ಳೆ ಮಂಡತನ ಒಳ್ಳೆ ಹೆಣ್ಮಗಳ ಅದು ಮಾಡಿದ್ರೆ ಅದು ನಮಗೆ ಗುರುನಾಗಿತ್ತು. ಅದಕ್ಕೆ ನಾವೆಲ್ಲ ಕೂಡ ಭೇಟಿಯಾಗಬೇಕು. ಅದಕ್ಕೆ ನೀವು MLA ಸಿಲೆಕ್ಷನ್ದಾಗಿಂದ ಸ್ವಲ್ಪ ನಮ್ಮನ್ನು ತಪ್ಪು ಇದಾವೆ. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್ ನೋಡ್ತಾ ಇರಿ ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.